ಶಶಾಂಕ್ ಸರ್, ಹಲೋ ಹಲೋ, ಕೇಳಿಸ್ತಿದ್ಯಾ? ಹಲೋ ಸರ್, ನೀವ್ ಎಲ್ಲಿದ್ದೀರಾ? ಹಲೋ, ಈ ಏನಕ್ಕೆ ಫೋನ್ ಮಾಡಲು, ಏನೇ ಹೇಳಕತ್ತಿಲ್ಲ, ಸಿಗ್ನಲ್ ಬರೋ ಇಲ್ಲ ಇಲ್ಲಿ. ಓ ಛೇ, ಕಾಲೇ ಕಟ್ ಆಯ್ತಲ್ಲ. ಶಿಟ್, ಕಾಲ್ ಕನೆಕ್ಟೇ ಆಗ್ತಿಲ್ಲ. ಈ ದಿಯಾ ಜೊತೆ ಅವ್ರು ಎಲ್ಲಿಗೆ ಹೋಗಿದ್ದಾರೆ, ಇದನ್ನ ಹೇಗ್ ಕಂಡುಹಿಡಿಯೋದೀಗ? ನಾನ್ ಯಾಕೆ ಸುಮ್ನೆ ಶಶಾಂಕ್ ಸರ್ ಮನೆಗೆ ಹೋಗ್ಬಾರ್ದು? ಇವ್ರು ಎಲ್ಲಿ ಹೋಗಿದ್ದಾರೆ ಅಂತ ಅವ್ರ ಮನೆಯವರಿಗೆ ಗೊತ್ತೇ ಇರುತ್ತಲ್ವಾ? ದಿಯಾ, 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 ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮಿ. ರೀ, ಏನಾಯ್ತು? ನಿಮ್ ಬಾಯಿ ಮುಂದ ಹೋಗೋದು ಅಲ್ಲಿಗೆ ನಿಂತೈತಿ. ಆಯ್ತ್ರಿ, ಯಾರೋ ಬಂದಂಗ ಆಗ್ಯದ. ನಿಮ್ ಲಕ್ಷ್ಮಿ ಬಂದಿರ್ಬೇಕು. ಸುಮ್ನಿರ, ಕರ್ನ ಯಾರೋ ಬಂದಾರ. ಮಾಯಿ, ವೀಣಾವಿನಿ, ಲಘು ಬರ್ರಿ, ಯಾರೋ ಬಂದಾರ. ದಾದಾ ಬರ್ರಿ. ಏನಪ್ಪ, ಯಾರೋ ಬಂದಾರ. ನಮಸ್ಕಾರ, ನಾನು ಮಾಯಾ, ಶಶಾಂಕ್ ಸರ್ ಅಸಿಸ್ಟೆಂಟ್. ಅಂದ್ರ ನೀನು ಸಾರಿಕಾ ಅವ್ರ ಮಗಳಲ್ವೇನವ? ಬಾಮ್ಮ, ಒಳಗ್ ಬಾ. ಏನು ಇದ್ದಕ್ಕಿದ್ದಂಗ ಮನೆ ಕಡೆ ಬಂದಿ? ಇಲ್ಲ, ಸ್ವಲ್ಪ ಅರ್ಜೆಂಟ್ ಇದೆ, ಕೆಲ್ಸದ ಮೇಲೆ ಬಂದಿದ್ದೆ. ನಾನು ಸರ್ನ ನೋಡ್ಬೇಕಾಗಿತ್ತು, ಅವ್ರಿಗೆ ಕಾಲ್ ಕೂಡ ಟ್ರೈ ಮಾಡಿದೆ, ಬಟ್ ಕನೆಕ್ಟ್ ಆಗ್ತಿಲ್ಲ. ಮೇ ಬಿ ಸಿಗ್ನಲ್ ಸಿಕ್ಕಿಲ್ಲ ಅನ್ಸತ್ತೆ. ನೀನು ಚಲೋ ಹೇಳ್ತಿ, ಕುಶಾಲ್ ನಗರ್ ಕಾರ್ನೋಗ ಸಿಗ್ನಲ್ ಸಿಗ್ತದನ? ವೀರೇಂದ್ರ, ಸುಮೀರ ಅಲ್ವಾ ಶಶಾಂಕ ಎಲ್ಲಿ ಹೋಗ್ತೀನಿ ಅಂತ ನೀನು ಹೇಳಿದೇನೆ? ಇಲ್ಲ ಸರ್, ಏನೋ ಟ್ರಿಪ್ ಹೊರಟಿದ್ದೀನಿ ಅಂತ ಹೇಳಿದ್ರು. ಆಕ್ಚುಲಿ ಅವರಿಗೆ ಹೋಗೋ ಪ್ಲಾನೇ ಇರ್ಲಿಲ್ಲ, ದಿಯಾ ಬಂದು ಸಡನ್ ಆಗಿ ಕರೆದ್ಲಲ್ಲ, ಸೊ ಹೊರಟ್ಬಿಟ್ರು. ನಾನು ಅವ್ರನ್ನ ಕೇಳಕ್ ಹೋಗ್ಲಿಲ್ಲ, ಅವರು ಅವಸರದಲ್ಲಿ ನನಗೇನು ಹೇಳ್ದೆ ಹೊರಟ್ಬಿಟ್ರು. ಅವ ನಾಳೆ ಸಂಜೆಗ್ ಬರ್ತಾನ? ಅಯ್ಯಯ್ಯೋ, ನಾನು ಅವ್ರನ್ನ ಅರ್ಜೆಂಟ್ ಆಗಿ ನೋಡ್ಬೇಕಾಗಿತ್ತಲ್ಲ, ಪ್ರಾಜೆಕ್ಟ್ ವಿಷಯನ ಅವ್ರ ಹತ್ರ ಡಿಸ್ಕಸ್ ಮಾಡ್ಬೇಕಿತ್ತು. ನಾನೀಗ ಅವ್ರನ್ನ ಭೇಟಿ ಮಾಡಿಲ್ಲ ಅಂದ್ರೆ ಕೆಲ್ಸಕ್ ತುಂಬಾ ತೊಂದರೆ ಆಗ್ಬಿಡತ್ತೆ. ಅದೇನ್ ಖರೇವಾ? ಫೋನ್ ಹೋಗಲ್ದಂತಿ, ಅವನ್ ಜೋಡಿ ಅದ್ ಹೆಂಗ್ ಮಾತಾಡ್ತಿ? ಪರವಾಗಿಲ್ಲ ಆಂಟಿ, ಅವ್ರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ನಾನು ಲ್ಯಾಂಡ್ ಲೈನ್ ಟ್ರೈ ಮಾಡ್ತೀನಿ. ಹಂಗಿದ್ರೆ ಕುಶಾಲ್ ನಗರದ ಹೋಮ್ಸ್ ಫೋನ್ ಮಾಡಿ ವಿಚಾರಿಸ್ಬೋದಿತ್ತಲ್ವಾ? ಏ ವೀರೇಂದ್ರ, ಶಶಾಂಕ್ ಏನಾದ್ರು ಫೋನ್ ಮಾಡಿ ನಂಬರ್ ಕೊಟ್ಟನೇನ? ಇಲ್ಲ ದಾದಾ, ನನ್ನ ಹತ್ರ ಇಲ್ಲ. ಪರವಾಗಿಲ್ಲ ಬಿಡಿ ಅಂಕಲ್, ಆನ್ಲೈನ್ ಅಲ್ಲಿ ಸಿಗತ್ತೆ. ಥ್ಯಾಂಕ್ ಯು, ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಶಶಾಂಕ್ ಸರ್ ಇಷ್ಟು ವರ್ಷದಿಂದ ಗೊತ್ತಿದ್ರು, ನಿಮ್ಮನ್ನೆಲ್ಲ ಒಂದ್ಸಲನು ಭೇಟಿನೇ ಆಗೋದಿಕ್ಕೆ ಆಗಿರ್ಲಿಲ್ಲ. ಆದ್ರೆ ಅವ್ರು ಯಾವಾಗ್ಲೂ ನಿಮ್ ಬಗ್ಗೆನೆ ಮಾತಾಡ್ತಾ ಇರ್ತಾರೆ. ನಿನ್ ಹತ್ರ ನಮ್ ವಿಚಾರ ಹೇಳ್ಯಾನ? ಏನಂತ? ನೀವೆಲ್ಲ ತುಂಬಾ ಒಳ್ಳೆಯವರು, ಅವರಿಗೆ ನಿಮ್ಮನ್ನ ಬಿಟ್ರೆ ಬೇರೆ ಯಾವ ವಿಷಯನೂ ಇಂಪಾರ್ಟೆಂಟ್ ಅಲ್ಲ. ಮತ್ತೆ ಮನೇಲಿ ದಾದಾ ಇದಾರೆ, ಅವರೇ ಮನೆದ ಎಲ್ಲ ನಿರ್ಧಾರಗಳನ್ನು ತಗೊಳ್ಳೋದು. ನಾವ್ ಯಾರು ಅವರಿಗೆ ಇಲ್ಲ ಅಂತ ಅನ್ನೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಬರೋಬ್ಬರಿ ಹೇಳಲ್ವ, ಮನೆ ಹಿರಿಯರಿಗೆ ಗೌರವ ಕೊಡೋದು ನಮ್ಮ ಮನೆತನದ ಸಂಸ್ಕಾರ. ಹೌದು ಸರ್, ನೀವ್ ಹೇಳಿದ್ರಿ ಅಂತಾನೆ ಶಶಾಂಕ್ ಸರ್ ಇಷ್ಟ ಇಲ್ದೆ ಹೋದ್ರು ಅದಿಯನ್ನ ಮದ್ವೆ ಮಾಡ್ಕೊಳ್ಳೋದು ಕೊಪ್ಕೊಂಡಿದ್ದಾರೆ. ಅಲ್ಲ, ಮನೆ ತನಕ ಬಂದಿ, ಒಳಗ್ ಬಂದ್ ಚಹಾ ಕುಡ್ದು ಹೋಗವ? ಇಲ್ಲ ಇಲ್ಲ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇದೆ, ಇನ್ನೊಂದ್ಸಲ ಬಂದಾಗ ಖಂಡಿತವಾಗ್ಲೂ ಕುಡಿತೀನಿ.
ನಾನೀಗ ಬರ್ತೀನಿ. ಈ ಹುಡುಗಿ ವಿಚಾರದಾಗ ದಾದಾ ದಿಯಾ ಶಶಾಂಕನ್ ಜೋಡಿ ಅವಾಗವಾಗ ಜಗಳ ಮಾಡೋದು ನೋಡ್ಲಿಕ್ಕೆ ಬಹಳ ಚಂದ ಇದಾಳ, ಆದ್ರ ದಿಮಾಗ್ ಕದ್ದಂಗ ಅದ. ಏ ವೀರೇಂದ್ರ, ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬಾರ್ದು. ಅವ್ರವ್ರ ಅಭಿರುಚಿ ಅವ್ರವ್ರಿಗೆ ಇರ್ತದ, ಅದನ್ನ ನಾವ್ ಯಾಕೆ ಆಡ್ಕೋಬೇಕು? ವೀಣಾ, ಶಶಾಂಕ ಏನಾರ ನಿನಗೆ ಫೋನ್ ಹಚ್ಚಿದ್ರ ಮಾಯಾ ಬಂದ ವಿಷಯ ಒಂದ್ ಸ್ವಲ್ಪ ಹೇಳ್ಬಿಡ್ಬ. ಕೆಲಸದ ಅರ್ಜೆಂಟ್ ಇದ್ರ ಅವನ ಆಕಿ ಜೋಡಿ ಫೋನ್ ಮಾಡಿ ಮಾತಾಡ್ತ. ಕಾಲ್ ನೋವು ಕಡಿಮೆ ಮತ್ತೆನ? ಸಾಕ್ ಸಾಕು ಟಾಂಟ್ ಮಾಡಿದ್ದು. ಅವ್ರಿಬ್ರು ಬ್ಯಾರೆ ಕಳ್ಸೋ ನೆಪ ಮಾಡ್ಕೊಂಡು ನಾವಿಬ್ರು ಬ್ಯಾರೆ ಆಗಿವಿ. ನಿಮ್ಗೆ ಏನಾರ ಲಕ್ಷಕ್ ಬಂದದೇನೋ ಅಂದ್ರ ನಮ್ಮಿಬ್ರಿಗೂ ಪ್ರೈವಸಿ ಸಿಕ್ತಂತ ಹೇಳಕತ್ತೇನ? ಕೇಳಿದ್ ಮ್ಯಾಲ್ ತಿಳ್ಕೊತೀರೇನು? ಇಷ್ಟ ಚಲೋ ವಾತಾವರಣ ಅದ, ನಿಮ್ಗೇನು ಅನ್ಸಂಗಿಲ್ಲ? ಯಾಕನ್ಸುದಿಲ್ಲ, ನಿನ್ನ ನೋಡಿದ್ರ ಈ ಬ್ಯೂಟಿಫುಲ್ ನೇಚರ್ ನ್ಯಾಗ ಒಂದ್ ಡ್ಯೂಯೆಟ್ ಹಾಡ್ಬೇಕ ಅನ್ಸ್ಲಿಕ್ಕದ. ಹ್ಮ್, ಅನಿಸ್ತದ ಅನಿಸ್ತದ. ಗಂಗೆ ಮಾನಸ ಗಂಗೆ ಅವಳ ಅಂದ ಹೇಳಲಿ ಹೆಂಗೆ, ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರ ಗಂಗೆ ನನ್ನಣೆ ಆ ಗುಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ ಬಂಗಾರ ಬಂಗಾರ ಧರೆಗಿಳಿದ ಹಾಡೋ ಹಕ್ಕಿಗಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಬಾಬಾ ಬಾಬಾ ಕುಕ್ಕಿ ಕುಕ್ಕಿ ಅಲ್ಲಿ ಕುಕ್ಕಿ ಏ ಕುಕ್ಕಿ ನಿಂದ್ರು ನಿಂದ್ರು ಕುಕ್ಕಿ ಕುಕ್ಕಿ ಅಲ್ಪ ನಾವೇನು ನೋಡಿಲ್ಲ, ನೀವು ನೋಡ್ತೀರಿ ಅಲ್ಲ ಕುಕ್ಕಿ ಹಂಗೇನಿಲ್ಲ ಮಾರ್ಯ, ಬರೋವರೆಗೂ ಸುಮ್ಮನೆ ಹಂಗ ಟೈಮ್ ಪಾಸ್ ಮಾಡತ್ತಿದ್ವಿ. ಆ ವಿಚಾರ ಬಿಡು, ಈಗ ಮುಂದೇನ್ ಮಾಡುದು? ಏನ್ ಮಾಡೋದು, ಅವ್ರಿಗೆ ಟೈಮ್ ಕೊಟ್ಟಿದ್ವಿ ಕಾಯ್ಬೇಕಷ್ಟೇ. ಒಟ್ನಾಗ ನಾವ್ ಇಲ್ಲಿ ತನಕ ಬಂದು ಗುಡ್ಡದ ಮೇಲೆ ಹೋಗ್ದಂಗ ಆತು. ಏನ ನಾವ್ ಅದಕ್ ಬಂದಿಲ್ಲ, ಶಶಾಂಕ ಮತ್ತ ದಿಯಾ ನಡಬರ್ಕ ಪ್ರೀತಿ ಹುಟ್ಲಿ ಅಂತ ಕರ್ಕೊಂಡ್ ಬಂದೇವಿ. ಹೌದು, ನಮ್ಮ ಶಶಾಂಕ ಸಿಂಡ್ರಾಲ ನಿಂದ ದೂರ ರಕ ನೋಡ್ತಿರ್ತಾನ, ಇದನ್ನ ತಪ್ಸೋದು ಜರೂರ ಅದ. ಇಲ್ಲ ಅಂದ್ರ ಏನಾಗ್ತದ? ಮಾತ್ಯಕ್ ನಡ್ಬರ್ಕ ನಿಲ್ಸಿದ್ರಿ? ಇಲ್ಲ ಅಂದ್ರ ನಮ್ಮ ಶಶಾಂಕನ್ ಮನಸ್ಸು ಎಲ್ಲಿ ಮಾಯನ ಮೇಲೆ ತಿರುಗ್ಬಿಡ್ತದ ಅಂತ ಭಯ ಕಾಡ್ಲಿಕ್ಕತ್ತದ. ದಾದಾ ಮಾಯಿ ನಾವೆಲ್ಲ ಅದಿವಲ್ಲ, ಹಂಗೇನು ಆಗುದಿಲ್ಲ, ನೀವು ಚಿಂತೆ ಮಾಡ್ಬೇಡ್ರಿ. ಇಲ್ಲ ಮಾಧ್ವಿ, ಈ ಮನಸ್ಸು ಅನ್ನೋದು ಮರಕಟ ಇದ್ದಂಗ, ಒಂದ್ ಮರದಿಂದ ಇನ್ನೊಂದ್ ಮರಕ್ಕೆ ಹಾರತನ ಇರ್ತದ. ಈ ಮನಸ್ಸು ಅನ್ನೋದು ಯಾವಾಗ ಎಲ್ಲಿ ಹೆಂಗ್ ಬದಲಾಗ್ತದ ಅಂತ ಹೇಳಿಕ್ ಬರಂಗಿಲ್ಲ. ನಮ್ಮ ಮಾಯನ ಕಡೆಗೆ ಶಶಾಂಕನ ಮನಸ್ಸು ಹರಿಯದಂಗ ನೋಡ್ಕೊಳ್ಳೋ ಶಕ್ತಿ ನಮಗಲ್ಲ, ಅದು ದಿಯಾಗ ಮಾತ್ರ ಐತಿ. ನಮ್ಮ ಶಶಾಂಕಗ ದಿಯಾನ ಮೇಲೆ ಪ್ರೀತಿ ಹುಟ್ಟಿದ್ರ ಅದು ಮಾಯನ್ ಕಡೆಗೆ ಅವ ತಿರುಗದಂಗ ತಡಿತದ. ಕುಕ್ಕಿ ಹೇಳುದು ಖರೆಯದ, ದಿಯಾ ಮತ್ತ ಶಶಾಂಕ ನಡಬರ್ಕ ಏನಾರ ಮಾಯಾ ಬಂದ್ಲು ಅಂದ್ರ ಶಶಾಂಕಂದಷ್ಟೇ ಅಲ್ಲ, ನಮ್ ಮನ್ಯಾಗಿನ ಸಂತೋಷನು ಹಾಳಾಗ್ತದ. ಏ ಶರತ ನೋಡ್ತಿರ, ಇವತ್ತೊಂದು ಇತಿಹಾಸ ಸೃಷ್ಟಿ ಆಗಿ ಆಗ್ತದ. ಅವರಿಬ್ರು ಬರ್ಬೇಕಾದ್ರ ಮಕ್ಕೋತ ಖುಷಿಯಾಗಿ ಆಡಿ ಬಂದ ಬರ್ತಾರ ನೋಡ್ತಾರ. ನಂಗಂತೂ ದಿನ ಇವ್ರ ಜಗಳ ನೋಡಿ ನೋಡಿ ಸಾಕಾಗಿತ್ತು, ಇವತ್ನಿಂದ ಅದ್ ನಿಂತ್ರ ನಮ್ಗೂ ಸಮಾಧಾನ ಇರ್ತದ. ಅವ್ರ ಈಗಾರ ಹೋಗ್ಯಾರ, ಇಷ್ಟು ಜಲ್ದಿ ಅವ್ರ ನಡ್ಬರ್ಕ ಹೆಂಗ್ ಪ್ರೀತಿ ಹುಡ್ತದ? ಅವ್ರ ಸಂಜೆ ತನಕ ಓಡಾಡ್ಕೊಂಡ್ ಆರಾಮಾಗಿರ್ಬೇಕ, ಅಲ್ಲಿ ತನಕ ನಾವೇನ್ ಮಾಡೋಣ? ನಂಗೆ ಎಳ್ನೀರ್ ಕುಡಿಬೇಕ ಅನ್ಸ್ಲಿಕ್ಕತ್ತದ. ಬರೋ ಬರೋದ, ಅವ್ರ ಬರೋ ತನಕ ನಾವಿಲ್ಲಿ ಟೈಮ್ ವೇಸ್ಟ್ ಮಾಡೋಕಿಂತನ
ಎಳ್ನೀರು ಕುಡ್ಕೊಂಡ್ ಬರೋಣ ಬರ್ರಿ. ಪುರಗ ಶಯನ ಬಂದ, ಗರುಡ ಗಮನ ಬಂದ, ನರಗೊಲಿದವ ಬಂದ, ನಾರಾಯಣ ಬಂದಾನೋ, ದೇವ ಬಂದಾನಮ್ಮ, ದೇವ ಬಂದಾನಮ್ಮ. ಇದೇನ್ ವಿರುದಾದ, ಮನ್ಯಾಗ ಯಾರಿಲ್ಲ ಅಂತ ನಿನ್ ಸಂಗೀತ ಮತ್ ಶುರು ಹಚ್ಕೊಂಡಿ. ಮತ್ತೇನ್ ಮಾಡ್ಲವಾ, ಆ ಗಾಯತ್ರಿ ಹಾಡಾಡ್ಲಿಕ್ ಬಿಡುದಿಲ್ಲ, ಅಕ್ಕಿ ಕಾಟ ತಡ್ಕೊಳಕಾಗ್ದ ಇಲ್ಲಿ ಬಂದ್ ಕುಂತೇನ್ ನೋಡೋಣ. ಏನ್ ಮಾಯಿ, ನೀವು ವಿರುದಾದ ಸಂಗೀತನ ಬಹಳ ಖುಷಿಯಿಂದ ಕೇಳಲಿಕ್ಕತ್ತೀರಿ? ಯಾಕಂದ್ರ ನಾ ಅಷ್ಟೊಂದ್ ಚಂದ ಹಾಡ್ತೀನಿ. ಹೋಗ್ಲಿ ಬಿಡ ಬಿಡ, ಏನೋ ಆಸೆ ಪಟ್ಕೊಂಡು ಹಾಡ್ತಿರ್ತಾನ, ಅದ್ರಿಂದ ಖುಷಿ ಸಿಗ್ತದ ಅವಂಗ. ಯಾಕ್ ಬ್ಯಾಡ ಅಂತೀನಿ ಯಾರೇ, ಹಾಡ್ಲಿ ಬಿಡ. ಮನ್ಯಾಗ ನಾ ಹಾಡಬೇಡ ಅಂತ ಹೇಳೋರು ಒಬ್ರು ಇಲ್ಲ, ಎಲ್ಲಾರು ಸಕಲೇಶ್ಪುರಕ್ ಹೋಗ್ಬಿಟ್ಟಾರ. ಚಲೋ ಆತ್ತಡ. ಹಾ, ನೀವು ಅಲ್ಲೇ ಹೋಗ್ಬೇಕಿತ್ತು, ನಿಮ್ಮ ಸಂಗೀತ ಕಾರ್ಯಕ್ರಮ ಬಹಳ ಜೋರ್ ನಡೀತಿತ್ತು. ಸಾಕ್ ಮಾಡಿ ನಿಮ್ ಗದ್ಲಾನ. ನಾನ್ಯಾರ ಅಲ್ಲ, ಅವ್ರು ಇಲ್ಲೇ ಅವ್ನ ಹಾಡ್ ಕೇಳಂಗಿಲ್ಲ, ಅಲ್ಲೇನ್ ಕೇಳ್ತಾರ. ಅವ್ರು ಕೇಳಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ನನ್ನ ಮಗನ ಮದುವೆಯಾಗ ನಂದ ಹಾಡಿನ ಕಾರ್ಯಕ್ರಮ ಇರ್ತದೆ. ಹಾ ಹೌದನ, ಆದ್ರ ದಾದಾ ಇದಕ್ಕೆಲ್ಲ ಒಪ್ಕೋಬೇಕಲ್ಲ. ಈ ಸಲ ನನ್ನ ಮಗನ ಲಗ್ನದಾಗ ನಾ ಹಾಡ್ತೀನಿ ಅಂದ್ರ ದಾದಾ ಬ್ಯಾಡ ಅನ್ನಂಗಿಲ್ಲ. ಶಯನ ಇನ್ನು ಊದಂತ ಹೇಳ, ಪುಗ್ಶೆಟ್ಟಿ ಊದಿದ್ರ ಅವ್ರ್ಯಾಕೆ ಬ್ಯಾಡ ಅಂತಾರ? ಹೊರಗಿನವ್ರು ಕರೆಸಿದ್ರ ರೊಕ್ಕ ಕೊಡ್ಬೇಕಾಗ್ತದ್ಲ, ಅದಕ್ಕ ಪುಗಟ್ ನಿನಗ ಊದಂದಾರ, ರೊಕ್ಕ ಕೊಡ್ಬೇಕಾಗಿಲ್ಲ. ರೊಕ್ಕ ಖರ್ಚಿನ ವಿಷಯ ಬಂತಂದ್ರ ಕುತ್ತಿಗ್ಗಿ ಬರ್ತದ ಇವ್ರಿಗೆ, ಅದಕ್ಕ ಕೇಳಿಲ್ಲ ಇವ್ರ ಅನ್ನೋದು, ರೊಕ್ಕ ಎನ್ ಗಿಡದಾಗ ಬಿಡ್ತಾವೇನ್ ಗಿಡದಾಗ ಬಿಡ್ತಾವೇನಂತ. ಬರೋಬರ್ ಹೇಳಿದ್ರಿ ಮಾಯಿ, ಈಗ ನೋಡ್ರಿ ನೀವು ಖರೆ ನಮ್ ದಾದನ್ ಹೆಂಡತಿ ಆಗಿರಿ. ವೀರು ದಾದ, ನಿಂಗ್ ಶಹನಾಯಿ ಓದ್ಲಿಕ್ ಬರ್ಲಿಲ್ಲ ಅಂದ್ರ ಯೂಟ್ಯೂಬ್ ನಾಗ ಬೇಕಾದಷ್ಟು ವಿಡಿಯೋ ಸಿಗ್ತಾವ, ಅದ್ ನೋಡ್ ಕಲ್ತ್ ಬಿಡು. ನಾನ್ ಯಾಕೆ ಯೂಟ್ಯೂಬ್ ನೋಡ್ ಕಲ್ತ್ಕೊಳ್ಳಿ, ನನಗ ಶಹನಾಯಿ ಓದ್ಲಿಕ್ ಬರ್ತದ. ದೇವ ಮಾಯಿ, ನಿಮ್ಗೊಂದ್ ಸುದ್ದಿ ಹೇಳ್ಬೇಕಾಯ್ತು, ಮರ್ತ ಹೋತ್ ನೋಡ್ರಿ. ಏನ ಏನ್ ಸುದ್ದಿ? ಹೋಗ್ಲಿ ಬಿಡು, ಈಗ ಬೇಡ, ಆಮೇಲೆ ಹೇಳ್ತೀನಿ. ಆಮೇಲೆ ಯಾಕ, ಈಗ್ಲ ಹೇಳಲ್ಲ? ಈಗ ಹೇಳಿದ್ರೆ ಚಲೋ ಆಗಿಲ್ಲ, ಆಮೇಲೆ ಹೇಳ್ತೇನೆ ಬಿಡು. ಹೌದೇನಾ, ಸರಿ ಹಂಗಾರ, ನೀ ವಿಷಯ ಏನು ಅಂತ ಹೇಳೋವರೆಗೂ ನಾ ಇಲ್ಲ ನಿಂತಿರ್ತೀನಿ. ಅಲ್ಲ ಭೌಜಿ, ನಮ್ ಮನ್ಯಾಗ ಯಾವ ವಿಚಾರನೂ ಕದ್ದು ಮುಚ್ಚಿಡಂಗಿಲ್ಲ, ನಿಮ್ ಗೊತ್ತಿಲ್ಲ. ಹೌದ್ರಿ, ಪದ್ಧತಿ ಅದ ಗೊತ್ತಿಲ್ಲ ನಿಮ್ಗ? ಅಲ್ಲ ಭೌಜಿ, ಒಬ್ಬರು ಕಣ್ ತಪ್ಪಿಸಿ ಇನ್ನೊಬ್ರ ಜೊತೆ ಮಾತಾಡಿದ್ರ ಅದು ಸಂಶಯ ಕೆಡಿ ಮಾಡ್ಕೊಡ್ತದ, ಗೊತ್ತಿಲ್ಲೇನು? ಅದೇನಂತ ಹೇಳ್ಬಿಡ್ರಲ್ಲ. ಶಶಾಂಕನ್ ಲಗ್ನ ಪತ್ರಿಕೆ ಹಂಚಕ್ ಹೋಗಿದ್ನಲ್ಲ ದಾರ್ಯಾಗ, ಅವ ಸಿಕ್ಕಿದ್ದ. ಅವ ಒಂದು ಲಗ್ನ ಪತ್ರಿಕೆ ತಗೊಂಡ್ ಹೋಗ್ಯಾನ. ಅವ ಅಂದ್ರೆ ಯಾರು? ಯಾರ ಸುದ್ದಿ ಹೇಳಿಕತ್ತೀರಿ ವೀರು ದಾದ? ಯಾರ್ ಸಿಕ್ಕಿದ್ರು, ಯಾರ ಲಗ್ನ ಪತ್ರಿಕೆ ಕೊಟ್ಟಿ? ಅಯ್ಯ ಹೇಳಲ್ಲ, ಸುಮ್ನೆ ಯಾಕೆ ಕುಂತಿ? ಭಾಸ್ಕರ್ ಸಿಕ್ಕಿದ್ದ. ನಾಯಣ್ಣ, ಶರತ್ ನಿನ್ ಮೇಲೆ ಬಹಳ ಪ್ರೀತಿ ತೋರಿಸ್ತಾ ನೋಡವ, ಹಂಗ
ನಮ್ಮ ಶಶಾಂಕನು ಸಿಂಡ್ರೆಲಾ ಮೇಲೆ ಪ್ರೀತಿ ತೋರಿಸಿದ್ರ ಎಷ್ಟು ಚಲೋ ಇರ್ತದಲ್ಲ. ಹಂಗಂದ್ರ ಈಗ ಶಶಾಂಕ ಮತ್ತ ದಿಯಾನ್ ನಡಬರ್ಕ ರೋಮ್ಯಾನ್ಸ್ ಸ್ಟಾರ್ಟ್ ಆಗಿರ್ಬೇಕು. ಅದನ್ನ ಖರೇನ ಆಗಿರ್ತದೋ ಅದ್ರ ಎರಡು ಮಾತಿಲ್ಲ ನೋಡು. ಅದಂಗ ಹೇಳ್ತೀರಿ ಅದಂಗ ಹೇಳ್ತೀರಿ ಅಂತಂದ್ರ ನೋಡು, ಅವ್ರು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರ ಅವ್ರ ನಡಬರ್ಕ ಜಗಳ ನಡೆದಿಲ್ಲ ಅಂತಾನ ಅರ್ಥ. ಅವ್ರ ಇಬ್ರು ಮಧ್ಯೆ ಜಗಳ ನಡೀಲಿಲ್ಲ ಅಂತಂದ್ರ ಇನ್ನೇನ್ ನಡೆದಿರ್ತದ, ರೋಮ್ಯಾನ್ಸ್ ನಡೆದಿರ್ತದ. ಬರೋಬರದ ಬರೋಬರದ. ಅದ್ ಹೆಂಗಾಗ್ತದ, ಶಶಾಂಕ ನಿಮ್ಮಂಗಿದ್ರ ದಿಯಾನ್ ಮೇಲೆ ಪ್ರೀತಿ ಹುಡ್ತಿತ್ತು, ಆದ್ರ ಅವ ಆಕಿ ಜೋಡಿ ಬಹಳ ರಿಸರ್ವ್ ಇರ್ತಾನ, ಆಕಿನ್ ಕಂಡ್ರನ ಸಿಡಿ ಸಿಡಿ ಮಾಡ್ತಿರ್ತಾನ, ಅವ ಇಷ್ಟ ಜಲ್ದಿ ಬದ್ಲಾಗ್ತಾನಂದ್ರ ಅದ್ ಹೆಂಗಾಗ್ತದ. ಮನ್ಯಾಗ ನಾವೆಲ್ಲ ಇರ್ತೀವಲ್ಲ, ಅದಕ್ಕ ಆಕಿ ಜೊತೆ ಹಂಗ ನಡ್ಕೋತಾನ. ಮನಸ್ನ ಪ್ರೀತಿ ಇದ್ರು ಹೊರಗಡೆ ತೋರಿಸ್ಕೊಳಂಗಿಲ್ಲ. ಇಲ್ಲಿ ಯಾರು ಇರ್ತಾರ, ಅವರಿಬ್ರ ಇರ್ತಾರ. ಫ್ಲೋ ರೊಮ್ಯಾಂಟಿಕ್ ಆಗಿ ಗಾಳಿ ಬೀಸ್ಲಿಕ್ಕತ್ತದ, ಸುತ್ತ ನೇಚರ್ ಬ್ಯೂಟಿ ಕಂಗೊಳಿಸ್ಲಿಕ್ಕತ್ತದ. ಶಶಾಂಕನ ಮನಸ್ಸು ಹಕ್ಕಿ ಹಂಗ ಹಾರ್ತಿರ್ತದ. ನಮ್ ದಿಯಾ ಜೋಡಿ ಇದ್ಮೇಲೆ ಶಶಾಂಕನ ಮನಸ್ಸು ಹಕ್ಕಿ ಕಡೆ ಹರಿದೇ ಇರ್ತದೇನ. ಆಹಾ, ಅಗ್ದಿ ಪರೋಪ್ಪರ ಹೇಳದೆ ನೋಡ ಶರತ, ನಮ್ಮ ರಾಜ್ಕುಮಾರ ಕವಿ ಆಗಿರ್ತಾನ, ನಮ್ಮ ಸಿಂಡ್ರೆಲಾ ಅವನ ಕವಿತೆ ಆಗಿರ್ತಾಳ. ನೀವ್ ಹೇಳ್ದಂಗ ಆತಂದ್ರ ಚಲೋ ರೀ, ಆದ್ರೆ ಬ್ಯಾರೆ ಏನಾರ ಆತಂದ್ರ ಏನ್ ಮಾಡುದು. ಬ್ಯಾರೆ ಏನಾರ ಮಾಧವಿ, ನೀ ಏನ್ ಲೆಕ್ಕ ಹಾಕತಿಯ? ಮಾಧವಿ ವೈನಿ, ನೀವ್ ಹೇಳಿದಕ್ಕ ಬ್ಯಾರೇನು ಅರ್ಥ ಬರ್ತದ. ಶಶಾಂಕ ಸಂಸ್ಕಾರವಂತ ಅದಾನ, ಒಬ್ಬಾಕಿನ ಹುಡ್ಗಿ ಸಿಕ್ಲು ಅಂತ ತಾಳ್ಮೆ ಕಳ್ಕೊಳಂಗಿಲ್ಲ. ಏನಾರ ಏನಾರ ಹೇಳ್ಬೇಡ್ರಿ, ಅವ್ರಿಬ್ರು ನಡ್ಬರ್ಕ ಜಗಳ ಆತಂದ್ರ ಅಂತ ಹೇಳಿದ್ನಿ ಅಷ್ಟ. ನಿನಗ್ ಯಾಕೆ ಅಷ್ಟೊಂದು ಅನುಮಾನ, ನಾವ್ ಅಲ್ಲಿಗೆ ಹೋಗಿ ಬರೋಣ ನಡ್ರಿ. ಹೌದು, ಇಲ್ಲಿ ಕಾಯಕ್ಕಿಂತ ಅವ್ರ ಈ ಕಡೆ ಹೋಗುದ ಚಲೋ, ನಡ್ರಿ ಹೋಗೋಣ. ಬರೋ ಶರತ, ತಗೋಬಾಲಿ ನಡ್ರಿ ನಡ್ರಿ ಬರ್ರಿ. ದಿಯಾ ದಿಯಾ, ಇಲ್ಲೇನ್ ಮಾಡಕತ್ತೀನಿ, ಇಷ್ಟ ತಲೆಗೆ ಹೋಗಿದ್ದೆ. ನಿನಗೇನಾಗಿಲ್ಲ, ಚಲೋ ಇದಿಲ್ಲ, ಆರಾಮದಿಲ್ಲ? ನಾನು ಆರಾಮೇ ಇದ್ದೀನಿ, ನಾನು ಬಚ್ಚಿಟ್ಕೊಂಡಿದ್ದೆ. ಏ ಸೈಕಿಡಿ, ತಲೆ ಕೆಟ್ಟದ ನಿನ್ಗ, ನಾ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ ಗೊತ್ತದ ನಿನ್ಗ? ನೀನ್ ಎಷ್ಟು ಟೆನ್ಷನ್ ಮಾಡ್ಕೋತಿಯ ಅಂತ ನೋಡೋದಕ್ಕೆ ನಾನ್ ಬಚ್ಚಿಟ್ಕೊಂಡಿದ್ದು. ನೀನ್ ಎಷ್ಟು ಕಿರಿಸ್ತಾ ಇದ್ದೆ, ದಿಯಾ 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 ಅಂತ ಎಷ್ಟು ಮಜಾ ಬರ್ತಿತ್ತು ಗೊತ್ತಾ? ಬುದ್ಧಿ ಗಿದ್ದೆ ಅದ ನಿನ್ಗ, ನನ್ ಜೋಡಿ ಚಷ್ಟಿ ಮಾಡ್ಲಿಕ್ಕತಿ. ಇಲ್ಲೆಲ್ಲ ಕಾಡ್ ಪ್ರಾಣಿಗಳು ಓಡಾಡ್ತಿರ್ತಾವ, ನನಗೆ ಎಷ್ಟು ಗಾಬರಿ ಆಗಿದೆ ಅಂತ ಗೊತ್ತದ ನಿನ್ಗ? ನನಗೆ ಹೊಡಿತೀಯ ನೀನು? ನೀ ಮಾಡಿದ ಕೆಲ್ಸಕ್ಕ ಒಂದೆರಡು ಬಾರಿಸ್ಬೇಕು ಅನ್ಸ್ತದ. ನಾನ್ ಕಾಣಿಸ್ಲಿಲ್ಲ ಅಂದ್ರೆ ನೀನ್ ಯಾಕೆ ಗಾಬರಿ ಆಗ್ಬೇಕಾಗಿತ್ತು? ನನ್ನನ್ ಯಾಕೆ ಹುಡುಕ್ಬೇಕಾಗಿತ್ತು? ನಿನಗೆ ಕಾಲ್ ಬಂದಿತ್ತಲ್ಲ, ಇನ್ನು ಒನ್ ಅವರ್ ಮಾತಾಡ್ಕೊಂಡು ಕುತ್ಕೋಬೇಕಾಗಿತ್ತು. ಸರಿ ಸರಿ ಆತ್ ಬಿಡು, ಆಳ್ಬಡಣ್ಣ. ಈಗ ಅಂತದ ಏನಾಗ್ಯದ, ನಾ ಏನ ಹೊಡೆದಿನ ಕರೆ ಹೊಡೆದಿದ್ರ ಇನ್ ಎಷ್ಟು ಹೇಳ್ತಿದ್ದೀನಿ. ಏ ಏಲಿಯನ್, ನಿನ್ ಬುದ್ಧಿವಂತಿಕೆನೆಲ್ಲ ಲ್ಯಾಬಲ್ ಇಟ್ಕೋ, ನನ್ನ ಹತ್ರ ಅಲ್ಲ. ಮಹಾತಾಯಿ ಸಾಕ್ ಮಾಡಿ ನಿನ್ ಪರ್ಫಾರ್ಮೆನ್ಸ್, ನೋಡಕ್ ಆಗೋಲ್ದು, ನಾ ಹೊಂಟೆ. ದೊಡ್ಡ ಕಾಡು ನನ್ನ ಒಬ್ಳನ ಬಿಟ್ಟೋಗ್ತಾ ಇದೆಯಲ್ಲ, ನಂಗ್ ಭಯ ಆಗುತ್ತೆ. ನನ್ ಜೋಡಿ ಚಾಸ್ತಿ ಮಾಡ್ಲಿಕ್ಕೆ ನಿನ್ಗೆ ಅಂಜಿಕೆ ಆಗಿಲ್ಲ, ಆದ್ರೆ ನಿನ್ಗೆ ಇವಾಗ ಅಂಜಿಕೆ ಆಗ್ಲಿಕ್ಕತ್ತದ. ಇಲ್ಲೇ ಇರು, ಇಲ್ಲಿ ಹುಲಿಗಳು ಬರ್ತಾವ, ಅದ್ರ ಜೋಡಿ ಚಾಸ್ತಿ ಮಾಡುವಂತ. ಇವ್ರ ಮತ್ತೆ ಜಗಳ ಮಾಡ್ಕೊಂಡ್ ಹೊಂಟಂಗ್ ಕಾಣಿಸ್ತದ. ನಿಮ್ ಪ್ಲಾನ್ ಎಲ್ಲ ಫ್ಲಾಪ್ ಆಗೋತ್ತಲ್ಲ. ನಾಯಿ ಬಾಲ ಡಂಕ್ ಇದ್ದಂಗ ಇವ್ರ ಬುದ್ಧಿ ಒಟ್ಟ ನೆಟ್ಗಾಗಂಗಿಲ್ಲ, ಏನ್ ಮಾಡುದು? ಏನಾರ ಮಾಡೋಣ ಬರ್ರಿ, ನಾ ಹೇಳ್ತೀನಿ. ಏ ಹುಲಿ,
ಹಲೋ ಸರ್. ಹಾಯ್ ರಿಯಾ, ನೀನು ಇವ್ರ ಜೊತೆ ಎಂಜಾಯ್ ಮಾಡೋಣ ಅಂತ ಬಂದಿದ್ದೆ ಅನ್ಸುತ್ತೆ. ನಾನು ಇಲ್ಲಿ ಬಂದು ನಿಂಗೆ ಡಿಸ್ಟರ್ಬ್ ಮಾಡಿದ್ನೇನೋ. ನಾನು ಆಫೀಸಿಗೆ ಬಂದ್ರೆ ನಿನಗೆ ಡಿಸ್ಟರ್ಬ್ ಆಗ್ಬೋದು, ಆದ್ರೆ ನೀನ್ ನಾನಿರೋ ಕಡೆ ಬಂದ್ರೆ ನನಗೆ ಏನು ಡಿಸ್ಟರ್ಬ್ ಆಗಲ್ಲ. ಸುಮ್ಮನೆ ಇರ್ತೀನಿ ಮಾಯಾ, ಫೈಲ್ ಕೊಡು, ನೀವು ಹೋಗಿರಿ, ನಾನು ಮೇಲ್ ಮಾಡಿ ಬರ್ತೀನಿ. ಬಾ ಮಾಯಾ.